एजे न्यूज गे स्वागत माजी डीसीएं लक्ष्मण सवदी कांग्रेस सेर्पड़ बेहतर नमगू नम हमे मातुकते आगे हिरीय नायक जो मातुकते बू गवण नाने तेने के पिससी कार्याध्यक्ष शासक सतीश जारकिहोली बेलगावी नगर कांग्रेस भवन सोष्ठी मतना लक्ष्मण सवदी कांग्रेस सेरतारे विषय मध्यम मूलक नम हमे मातुकते आगे रमेश जारकिहोली अथवा बालचंद्र जारकिहोली निम्म विरुद्ध स्पर्धे एंब माध्यम प्रश्ने के सतीश जारकिहोली रियाक्ट बीजेपी आंतरिक विचार ನಾನು ಮಾತನಾಡಲ್ಲ ಅವರು ಯಾರನ್ನು ಬೇಕಾದರೂ ನಮ್ಮ ವಿರುದ್ಧ ಕನಕ್ಕೆ ಇಳಿಸಲಿ ಚುನಾವಣೆ ಮಾಡಿ ಗೆಲುವು ಸಾಧಿಸುವುದೇ ನಮ್ಮ ಗುರಿ ಎಂದರು ಜಿಲ್ಲೆಯ ಕೆಲವು ಮತಕ್ಷೇತ್ರಗಳಲ್ಲಿ 5 6 ಜನ ಅರ್ಜಿ ಸಲ್ಲಿಸಿದ್ದು ಕೆಲವು ಕ್ಷೇತ್ರದಲ್ಲಿ ಬಂಡಾಯದ ಧ್ವನಿ ಎದ್ದಿದ್ದು ನಿಜ ಬಂಡಾಯ ಶಮನ ಮಾಡಲು ಈಗಾಗಲೇ ಕೆಲವರೊಂದಿಗೆ ಮಾತನಾಡಿದ್ದೇನೆ ಇನ್ನು ಚುನಾವಣೆ ಬಂದಾಗ ಪಕ್ಷಾಂತರ ಪರ್ವ ಶುರುವಾಗುತ್ತದೆ ಕಾಂಗ್ರೆಸ್ಸಿನಿಂದ ಬಿಜೆಪಿಗೆ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಕಾಂಗ್ರೆಸ್ನಿಂದ ಜೆಡಿಎಸ್ಗೆ ಸೇರುವುದು ಹೊಸದಲ್ಲ ಕಾಂಗ್ರೆಸ್ನ ಮೂರನೇ ಪಟ್ಟಿ ಏಪ್ರಿಲ್ 13 ರ ಒಳಗೆ ಪ್ರಕಟವಾಗುತ್ತದೆ 5-6 ಕ್ಷೇತ್ರಗಳ ಟಿಕೆಟ್ ಏಪ್ರಿಲ್ 19 ರ ವರೆಗೆ ಪ್ರಕಟವಾಗುವ ಸಾಧ್ಯತೆ ಇದೆ ಎಂದು ಮಾಹಿತಿಯನ್ನು ನೀಡಿದರು ಯಮಕನಮರಡಿ ಮತಕ್ಷೇತ್ರದಲ್ಲಿ ನಿರಂತರವಾಗಿ ನಾವು ಜನತೆ ಜೊತೆ ಸಂಪರ್ಕದಲ್ಲಿ ಇದ್ದೇವೆ ಚುನಾವಣೆ ಬಂದಾಗ ಅಷ್ಟೇ ಕ್ಷೇತ್ರಕ್ಕೆ ಹೋಗಿ ಪ್ರಚಾರ ಮಾಡುವುದು ಪದ್ಧತಿ ನಮ್ಮಲ್ಲಿಲ್ಲ ಮಗ ರಾಹುಲ್ ಜಾರಕಿಹೊಳಿ ಮತ್ತು ಕಾರ್ಯಕರ್ತರು ಈಗಾಗಲೇ ಪ್ರಚಾರ ಆರಂಭಿಸಿದ್ದಾರೆ ಎಂದು ತಿಳಿಸಿದರು ಚರ್ಚೆ ಇದೆ ನಾವು ನೋಡಿದೀವಿ ನಿಮ್ಮ ಮಾಧ್ಯಮದಲ್ಲಿ ನೋಡಿದೀವಿ ನಾವು ಲಕ್ಷ್ಮಣ ಸೌದಿ ಕಾಂಗ್ರೆಸ್ ಮುಖತರಂತ ಇಲ್ಲ ನಾವು ಮನ್ನೆ ಹೇಳಿಲ್ಲ ನಮ್ಮ ಮಂತಲ್ಲಿ ಯಾವುದೇ ಮಾತುಕತೆ ಆಗಿಲ್ಲ ಮೇಲ್ಗಡೆ ಆಗಿದ್ರೆ ನಮಗೆ ಗೊತ್ತಿಲ್ಲ ನಮ್ಮ ಗಮನಕ್ಕಿಲ್ಲ ನೋಡಲ್ಲ ಸೇರಿಸಿಕೊಳ್ಳತಕ್ಕರ ಕೇಳಾರ ಕೇಳ್ತಾರೆ ಇನ್ನು ಸೇರಿಸಿಕೊಂಡಿಲ್ಲ ಬಿಜೆಪಿ ಮತ್ತು ಕಾಂಗ್ರೆಸ್ ನಲ್ಲಿ ಎಲ್ಲ ಇದು ಪಕ್ಷದ ದೃಷ್ಟಿಯಿಂದ ಅಂತ ನೋಡಬೇಕಾಗಿದ್ರೆ ವೈರಿಗಳು ವ್ಯಕ್ತಿಗಳು ನೋಡಲ್ಲ ಪಕ್ಷ ಅಷ್ಟೇ ನಮ್ಮ ಮುಂದಿರುವಂತ ವಿಷಯವೇ प्रश्न फोन विदिन सेकेंडली सेरतार बेंगलूर सेरतार अंदर नम अभिप्राय इन अब प्रश्न बंद पार्टी सीरों अधिकृत बंद नम अभिप्राय नम हईकमांड अशोक पूजारी चर्चा आगे साकु विषय चर्चा आगे के लिए बहिंग चर्चे घटने बहुत नम शक्ति मीरे नाती अनिवार्य हाद्रे नावे मन नम पक्षदेल उल्सकोती पक्षद वरिष्ठ कूड़ा मातुकते सो अद मीरी हाद्रे नावे आगोल भाला जनक फोन इडी राज्यद कांग्रेस समाधान भाला जनक फोन पक्ष के आह्वान सो इन वसदल इंदू कूड़ा नम बंद टिकेट सिग्दारो जे डी एस बीजेपी होगार बीजेपी जे डी एस नम पक्ष बरतार पर्व स्टार्ट निम्दे स्टार्ट स्ट्राटेजेन नमदू फैनल आगे नमल गोंद है एरूर नमल इन इत्यर्थ आगे सो अदे होल्ड 13 तारीखी मे या 13 तारीख ना 12-13 ना तपि नाड़े मत 13 पक्ष संबंध नमगेन संबंधपटारो यार बिड़ो बीजेपी पक्षद तीर्मान अब सो ना चुनाव मोदे अब बीजेपी अंत ना अल व्यक्तिगत प्रश्न बर बीजेपी कैंडिडेट अंत चुनाव
ಇಲ್ಲೇ ನಮ್ಮಲ್ಲಿ ಇದ್ದಾರೆ, ನಮ್ಮ ಜೊತೆ ಸಂಪರ್ಕಲ್ಲಿ ಇದ್ದಾರೆ, ಇದ್ದಾರೆ ಅವರು. ಮೂರನೇ ಲಿಸ್ಟ್ ಬರಲೇಬೇಕು ನಾಳೆ ತಪ್ಪಿ ನಾಡ್ದೊಳಗೆ ಬರಲೇಬೇಕು, ಯಾಕಂದರೆ ಅವರು ತಯಾರಿ ಮಾಡ್ಕೋಬೇಕು, ಟೈಮ್ ಇಲ್ಲ. ಇದು 13 ಲಾಸ್ಟ್ ಉಳಿಬೋದು. ಕೆಲವು ಕೊನೆಗಳಿಗೆ ಆಗುವಂಥ ಬಿ ಜೆ ಪಿಯಲ್ಲಿ ಕೊನೆ 19 ತಾರೀಕೆ ಮಾಡುವಂಥ ಸನ್ನಿವೇಶ ಬಂದೇ ಬರ್ತೀನಿ. ನಮ್ಮಲ್ಲಿ ಒಂದು 2-3 19 ತಾರೀಕು ಆದರೂ ಕೂಡ ಆಶೀರ್ ಪಡೋಂಗಿಲ್ಲ. ಇದು ಎಲ್ಲ ಚುನಾವಣೆಯಲ್ಲಿ ನೋಡಿದ್ದೀವಿ ನಾವು, ಕೊನೆಗಳಿಗೆಯಲ್ಲಿವರೆಗೆ ಸಮಸ್ಯೆ ಗೊಂದಲ ಇದ್ದೇ ಇರ್ತದೆ. ಯಾವುದ್ರೆ ಹೆಚ್ಚು ಕಮ್ಮಿ ಆಗಿದೆ, ಅಂಥದ್ದೇನು ಸಮಸ್ಯೆ ಇಲ್ಲ ನಮ್ಮ ದೃಷ್ಟಿಯಿಂದ. ಘೋಷಣೆ ಮಾಡಬೇಕಷ್ಟೇ. ಯಾರು ನಾನು ನೋಡ್ಬೇಕು, ಚೆಕ್ ಮಾಡ್ಬೇಕು. ನಾವು ಮತ್ತೆ ಆಲ್ರೆಡಿ ನಾವು ಆಲ್ರೆಡಿ ಮಾತುಕತೆ ಮಾಡಿದ್ವಿ. ಯಾರ್ಯಾರ ಹೆಸರು ಹೇಳಿದ್ರೆ ಇವ್ರಿಗೆ ನಾವು ಮಾತುಕತೆ ಮಾಡ್ತಾ ಇದೀವಿ, ಮಾಡಿದೀವಿ, ನಾವು ಮಾಡ್ತಾ ಇದ್ದೀವಿ. 13 ಆಗಲೇಬೇಕು. ಒಂದು 4-5 ಉಳಿದ್ರೆ ಉಳಿಬೋದು, ಇನ್ನು ಕೊನೆಯವರೆಗೆ ಹೇಳೋಕ್ಕಾಗಲ್ಲ. ಸೊ ಸುಮಾರು ಇನ್ನು 58 ಆಗ್ಬೇಕು. ಇನ್ನು 50-42 ಆಗಿದೆ, 58 ಆಗ್ಬೇಕು. ಮಾಡ್ತಾ ನಾವು ಬರೀ ಚುನಾವಣೆಗಿಂತ ಚುನಾವಣೆ ಪ್ರಚಾರ ಮಾಡೋಣ. ನಿರಂತರವಾಗಿ ಜನರ ಜೊತೆ ಸಂಪರ್ಕಲಿದ್ದೀವಿ, ಕೆಲಸ ಮಾಡ್ತೀವಿ. ಹೀಗಾಗಿ ನಾವು ಚುನಾವಣೆ ಬಂದಾಗ ಚುನಾವಣೆ ಮಾಡ್ಬೇಕಂತ ನಮ್ಮಲ್ಲಿ ಸಿಸ್ಟಮ್ ಇಲ್ಲ. 5 ವರ್ಷಕ್ಕೆಲ್ಲ ನಾವು ಚುನಾವಣೆ ಅಂತ ಟ್ರೀಟ್ ಮಾಡ್ತೀವಿ. ಹಾಂ ಮಾಡ್ತೇವೆ, ಅವರು ಜವಾಬ್ದಾರಿ ತಗೊಂಡು ಮಾಡ್ತಿದ್ದಾರೆ. ಅಷ್ಟೇ ನಮ್ಮ ಕಾರ್ಯಕರ್ತರು ಕೂಡ ಜವಾಬ್ದಾರಿಯಿಂದ ಮಾಡ್ತಿದ್ದಾರೆ. ನಾವು ಕೂಡ ಎಲ್ಲ ಹಳ್ಳಿಗೆ ವಿಸಿಟ್ ಮಾಡ್ತಾ ಇದ್ದೀವಿ. ಇದೆ ಕಾಂಗ್ರೆಸ್ ಪರವಾಗಿ ಇದೆ ಅದಲ್ಲ, ಕಾಂಗ್ರೆಸ್ ಪರವಾಗಿ ಇಡೀ ರಾಜ್ಯದಲ್ಲಿ ಇದೆ. ಸರ್ವೆಗಳು ಕೂಡ ತೋರಿಸ್ತಾ ಇದೆ, ಜನರು ಮಾತಾಡ್ತಾರೆ, ಅಧಿಕಾರಿಗಳ ಬಾಯಲ್ಲಿ, ವ್ಯಾಪಾರಿಗಳ ಬಾಯಲ್ಲಿ, ರೈತರ ಬಾಯಲ್ಲಿ ನ್ಯಾಚುರಲ್ ಆಗಿ ಕಾಂಗ್ರೆಸ್ನ ಗೆಲ್ಲಿಸ್ಬೇಕಂತ ಬರ್ತಾ ಇದೆ. ಸೊ ಅದನ್ನು ನಾವು ಸರಿಯಾದ ರೀತಿಯಿಂದ ಉಪಯೋಗ ಮಾಡ್ಕೋಬೇಕು. ಎರಡು ಟಿಕೆಟ್ ಕೊಡೋದು ನಮ್ಮ ಅಂತಿಮವಾಗಿ ರಾಹುಲ್ ಗಾಂಧಿ ಅವರು ಅಧ್ಯಕ್ಷರು ನಿರ್ಣಯ ತಗೋಬೇಕು. ಸೊ ಒಂದು ಕೇಳಿದ್ರೆ ಒಂದೇ ಮಾಡ್ಬೇಕಾಯ್ತಿ, ಎರಡಾದ್ರೆ ಎರಡು ಮಾಡ್ಬೇಕಾಯ್ತಿ. ಅದು ಅಂತಿಮವಾಗಿ ನಮ್ಮ ವರಿಷ್ಠರಿಗೆ ಬಿಟ್ಟಂತ ವಿಚಾರ. ನೋಡಿ ಇದೆಲ್ಲ ಚರ್ಚೆಗೆ ಅಷ್ಟೇ ಸೀಮಿತ. ಅಂತಿಮವಾಗಿ 113 ಬರಬೇಕು, ಬಂದು ನಾವೆಲ್ಲ ಕೂತ್ಬೇಕು, ಕುಂತಾಗ ಚರ್ಚೆ ಆದಾಗ ಇದೆಲ್ಲ ಡಿಸ್ಕಷನ್ ಮಾಡಿದ್ರೆ ಮಹತ್ವ. ಈಗ ಸುಮಾರು ಎಲ್ಲಿಂದ ನಾವೇನೋ ಒಂದು ಹೇಳಿಕೆ ಕೊಟ್ಟರೆ ಅದು ಸರಿಯಾದ ದಿಕ್ಕಿನಲ್ಲಿ ಬರೋಲ್ಲ. 113 ಜನ ನಾವು ಕೂಡಬೇಕು, ಕುಂತಾಗ ಈ ಚರ್ಚೆ ಆದ್ರೆ ಅದು ಮಹತ್ವ ಇರ್ತದೆ, ಆವಾಗ ಚರ್ಚೆ ಮಾಡೋರು. ಈಗ ಅವ್ರೇನು ಹೇಳ್ತಾರೆ, ಈಗ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆ ಕೊಟ್ಟಿದ್ದು ಪರಮೇಶ್ವರ್ ಅವರ ಬಾಯನ್ನು ಮುಚ್ಚಿಸುವ ಸಲುವಾಗಿ ಅಥವಾ ಅದೇ ಹೇಳಿದ್ರೆ ನಾವು ಹೊರಗಡೆಯಿಂದ ಸುಮ್ಮನೆ ಚರ್ಚೆಗೆ ಅಷ್ಟೇ ಅದು, ಚರ್ಚೆಗೆ ಆರು ಅಂತಿರಲ್ಲ, ಚರ್ಚೆಗೆ ಅಷ್ಟೇ ಅದು ಸೀಮಿತ. ನಾವು ಯಾವಾಗ 113 ಜನ ಒಳಗೆ ಕೂಡ್ತೀವಿ ಆವಾಗ ಯಾರ ಪ್ರಸ್ತಾಪ ಮಾಡಿದ್ರೆ ಇದಕ್ಕೆ ಮಹತ್ವ ಇರ್ತೈತೆ. ಈಗ ಹೊರಗಡೆ ಮಾಡಿದ್ರೆ ಏನು ಮಾಡೋರು, ಇನ್ನೂ ಚುನಾವಣೆ ಆಗಿಲ್ಲ, ನಾವೆಷ್ಟು ಬರ್ತೀವಿ ಬೇರೆಯವ್ರು ಎಷ್ಟು ಬರ್ತಾರೆ ಇನ್ನೂ ನಿರ್ದಿಷ್ಟವಾಗಿ ಗೊತ್ತಿಲ್ಲ, ಜನರ ಕೈಯಲ್ಲಿದೆ. ಸೊ 113 ಜನ ಕೂತಾಗ ಇದನ್ನು ಯಾರು ಹೇಳಿದ್ರೆ ಆವಾಗ ಅದಕ್ಕೆ ಚರ್ಚೆ ಪ್ರಾರಂಭ ಆಗುತ್ತೆ, ಮಹತ್ವ ಬರ್ತೈತೆ.
ಸಾಮಾಜಿಕ ನ್ಯಾಯದ ಗೆಲ್ಲುವಂತ ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಡ್ತಾ ಇದ್ದೀರಾ? ಈ ಕೆಲವೊಂದ್ ಕಡೆ ಏನಾಗಿದೆ, ಸಾಮಾಜಿಕ ನ್ಯಾಯ ಕೊಡಲಿಕ್ಕೆ ಹೋಗಿ ಕೆಲವೊಂದ್ ಕಡೆ ಡಮ್ಮಿ ಇದೂ ಆಗ್ತಾ ಇದೆ, ಅಭ್ಯರ್ಥಿಗಳನ್ನ ಇದು ಮಾಡುವಂತ ಪರಿಸ್ಥಿತಿ ಬರ್ತಾ ಇದೆ. ನೋಡಿ, ನಮಗೆ ಗೆಲ್ಲೋದೇ ಮಾನದಂಡ ಅಂತ ಮುಂಚೆ ಕೂಡ ಹೇಳಿದ್ದೀವಿ. ಗೆಲ್ಲೋದ ಫಸ್ಟ್, ನಂತರ ಜಾತಿ, ಉಪಜಾತಿ, ಧರ್ಮ, ಭಾಷೆ ಇವು ಕೂಡ ನೋಡಬೇಕಾಗುತ್ತೆ, ಇವು ಕೂಡ ಕನ್ಸಿಡರ್ ಮಾಡಬೇಕಾಗುತ್ತೆ. ಮುಖ್ಯವಾಗಿ ಗೆಲ್ಲೋದೇ ಮಾನದಂಡ. ಮಾಡಿರ್ಬೋದು ಯಾರು, ಅವರು ಅವ್ರ ಜೊತೆ ಸಂಪರ್ಕ ಹೇಳಿದ್ದು ನಮ್ಮ ಹೇಳಿದ್ರಲ್ಲ, ನಮ್ಮ ಜಿಲ್ಲಾ ಮಟ್ಟದಲ್ಲಿ ಆಗಿಲ್ಲ, ರಾಜ್ಯ ಮಟ್ಟದಲ್ಲಿ ಆದರೆ ಆಗಿರ್ಬೋದು. ಕಾರಣ ನಮಗೆ ಅದು ಗಮನಕ್ಕಿಲ್ಲ, ನಮ್ಮ ಗಮನಕ್ಕೆ ಬಂದಾಗ ಅದ್ರ ಬಗ್ಗೆ ತಮಗೆ ವಿಷಯ ತಿಳಿಸ್ತೀವಿ. ತಾಜಾ ಸುದ್ದಿಗಾಗಿ ಎಜೆ ನ್ಯೂಸ್ 24x7 ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ.